ಮೆಗಾ ಅಲ್ಲು ಫ್ಯಾಮಿಲಿ ವಾರ್ಗೆ ಕೊನೆಗೂ ಬಿತ್ತು ಬ್ರೇಕ್. ಮುನಿಸು ಮರೆತ ಅಲ್ಲು ಅರ್ಜುನ್ ಪವನ್ ಕಲ್ಯಾಣ್ಗೆ ಹೇಳಿದ್ದೇನು? ಟಾಲಿವುಡ್ನಲ್ಲಿ ಮೆಗಾ ಅಭಿಮಾನಿಗಳು ಮತ್ತು ಬನ್ನಿ ಅಭಿಮಾನಿಗಳ ನಡುವೆ ವಾರ್ ಜೋರಾಗಿಯೇ ಇದೆ. ಪವನ್ ಮತ್ತು ಅಲ್ಲು ಅರ್ಜುನ್ ಇಬ್ಬರು ಪರೋಕ್ಷವಾಗಿ ಟಾಕ್ ವಾರ್ ಮಾಡಿದ್ದು ಅಲ್ಲು ಹಾಗೂ ಮೆಗಾ ಫ್ಯಾಮಿಲಿ ನಡುವೆ ಏನೂ ಸರಿಯಿಲ್ಲ ಎನ್ನಲಾಗ್ತಿದೆ. ಇದೀಗ ಮುನಿಸು ಮರೆತು ಪವನ್ ಮತ್ತು ಅಲ್ಲು ಅರ್ಜುನ್ ಒಂದಾಗ್ತಿದ್ದಾರೆ. ಅದಕ್ಕೆ ಅಲ್ಲು ಅರ್ಜುನ್ ಟ್ವೀಟ್ ಸದ್ಯ ಸಾಕ್ಷಿಯಾಗಿದೆ. ಎಪಿ ಚುನಾವಣೆಯಲ್ಲಿ ಅಲ್ಲು ಅರ್ಜುನ್ ಜನಸೇನೆ ವೈಸಿಪಿಗೆ ಬೆಂಬಲ ನೀಡಿದ ವಿಚಾರ ವಾದವನ್ನ ಹುಟ್ಟುಹಾಕಿತ್ತು. ಈ ಪ್ರಚಾರದ ಬಳಿಕ ಮೆಗಾ ಅಭಿಮಾನಿಗಳೆಲ್ಲ ಅಲ್ಲು ಅರ್ಜುನ್ ಮೇಲೆ ಕೋಪಗೊಂಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಬನ್ನಿ ಟ್ರೋಲ್ ಆದ್ರು. ವಿವಿಧ ಟೀಕೆಗಳು ವ್ಯಕ್ತವಾಗಿತ್ತು. ಪವನ್ ಗೆದ್ದ ನಂತರವೂ ಅಲ್ಲು ಅರ್ಜುನ್ ಪವನ್ನನ್ನ ಎಲ್ಲಿಯೂ ಭೇಟಿ ಮಾಡಿರಲಿಲ್ಲ. ಮೆಗಾ ಸ್ಟಾರ್ ಮನೆಯಲ್ಲಿ ನಡೆದ ಪವನ್ ಗ್ರ್ಯಾಂಡ್ ವೆಲ್ಕಮ್ ವೇಳೆ ಕೂಡ ಬನ್ನಿ ಕಾಣಿಸಿಕೊಳ್ಳಲಿಲ್ಲ. ಇದೀಗ ಮೆಗಾ ಫ್ಯಾಮಿಲಿ ವಾರ್ ಅಂತ್ಯಗೊಂಡಿದೆ. ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ ಮೆಗಾ ವಾರ್ಗೆ ಅಂತ್ಯ ಹಾಡಿದ್ದಾರೆ. ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬಕ್ಕೆ ಅಲ್ಲು ಅರ್ಜುನ್ ಶುಭ ಹಾರೈಸಿದ್ದಾರೆ. ಪವರ್ ಸ್ಟಾರ್ ಮತ್ತು ಡಿಸಿಎಂ ಪವನ್ ಕಲ್ಯಾಣ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಎಂದು ಅಲ್ಲು ಅರ್ಜುನ್ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ಮೆಗಾ ಸ್ಟಾರ್ ಚಿರಂಜೀವಿ ಹುಟ್ಟುಹಬ್ಬದಂದು ಅಲ್ಲು ಅರ್ಜುನ್ ವಿಶೇಷವಾಗಿ ಶುಭ ಕೋರಿದ್ರು. ಇದು ಮೆಗಾ ವರ್ಸಸ್ ಅಲ್ಲು ಕುಟುಂಬಗಳ ನಡುವಿನ ಜಗಳಕ್ಕೆ ಅಂತ್ಯ ಎಂದು ಅಭಿಮಾನಿಗಳು ಭಾವಿಸಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಮೆಗಾ ವರ್ಸಸ್ ಅಲ್ಲು ಕುಟುಂಬಗಳ ನಡುವೆ ವಿವಾದ ಭಾರೀ ಸದ್ದು ಆಗಿತ್ತು. ಚುನಾವಣಾ ಸಂದರ್ಭದಲ್ಲಿ ಅಲ್ಲು ಅರ್ಜುನ್ ವೈಸಿಪಿ ಅಭ್ಯರ್ಥಿಯನ್ನ ಬೆಂಬಲಿಸಿದ್ರು. ಇಡೀ ಮೆಗಾ ಫ್ಯಾಮಿಲಿ ಪವನ್ ಕಲ್ಯಾಣ್ ಪರ ನಿಂತಿದ್ದಾರೆ. ಅಲ್ಲು ಅರ್ಜುನ್ ಮಾತ್ರ ವೈಸಿಪಿ ಅಭ್ಯರ್ಥಿಗೆ ಬೆಂಬಲ ಘೋಷಿಸಿದ್ದಾರೆ. ನಂದ್ಯಾಲದ ವೈಸಿಪಿ ಅಭ್ಯರ್ಥಿ ಸ್ನೇಹಿತೆ ಶಿಲ್ಪಾ ರವೀಂದ್ರ ಕಿಶೋರ್ ರೆಡ್ಡಿಗೆ ಬೆಂಬಲ ಘೋಷಿಸಿದ್ರು. ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ರು. ಅಲ್ಲು ಅರ್ಜುನ್ಗೆ ಬೆಂಬಲ ಘೋಷಿಸಿದ ಶಿಲ್ಪಾ ರವೀಂದ್ರ ಕಿಶೋರ್ ರೆಡ್ಡಿ ಸೋತ ಬಳಿಕ ಅಲ್ಲು ಅರ್ಜುನ್ ಮೆಗಾ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾದ್ರು. ಪವನ್ ಸಹೋದರ ನಾಗ ಕೂಡ ಅಲ್ಲು ಅರ್ಜುನ್ ವಿರುದ್ಧ ಟ್ವೀಟ್ ಮೂಲಕ ಕಿಡಿಕಾರಿದ್ರು. ಇದೆಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಿರಿ ಟಿವಿ.